ಗೊತ್ತಾ? ಚಿಳಿ ಚಿಳಿ ಹೊಡಿತಿದೆ, ಅದು ನಮ್ಮ ಒಡಿಸ್ಸಾದಲ್ಲಿ. ಮಳೆ ಬೇರೆ ಬರ್ತಾ ಇದೆ ಈ ಮೌಂಟೇನ್ಗಳ ಮಧ್ಯದಲ್ಲಿ. ಪರವಾಗಿಲ್ವಾ ಡೈಲಾಗ್? ಓಕೆ ಇಟ್ಸ್ ಓಕೆ, ಬಟ್ ಇಟ್ಸ್ ರಿಯಲಿ ಬ್ಯೂಟಿಫುಲ್. ಎಲ್ಲರೂ ಅಳ್ತಾರೆ, ಅಯ್ಯೋ ಮಳೆ ಬಂದರೆ ಏನೋ ನೋಡೋಕ್ಕಾಗಲ್ಲ ಅಂತ. ಅದರಲ್ಲೇ ಒಂದು ಮಜಾ ಇದೆ ಅಲ್ವಾ? ಹೋಗೋಣವಾ? ಒಡಿಸ್ಸಾ ಎಷ್ಟು ಬ್ಲೆಸ್ಡ್ ಅಂದರೆ ದಟ್ ಇಲ್ಲಿ ಮೌಂಟೇನ್ಸು ಇದೆ, ಇಲ್ಲಿ ವಾಟರ್ ಫಾಲ್ಸ್ಗಳಿದೆ, ಇಲ್ಲಿ ಬೀಚಸ್ಸು ಇದೆ ಆಯಿತಾ. ನಮಗೆ ಲ್ಯಾಂಡ್ ಇಸ್ ಸೋ ಫರ್ಟೈಲ್, ಕಲ್ಟಿವೇಟ್ ಏನೇ ಮಾಡ್ತೀನಂದರೆ ಇಟ್ಸ್ ಅಬ್ಸಲ್ಯೂಟ್ಲಿ ಗ್ರೇಟ್. ಯಾ, ಐ ಲವ್ ಯು ಒಡಿಸ್ಸಾ. ಮಳೆ ಬರ್ತಾ ಇದೆ, ವಾಟರ್ ಫಾಲ್ ನೋಡಕ್ಕಾಗತ್ತ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವರೆಲ್ಲ ರೈನ್ ಕೋಟ್ ಹಾಕೊಂಡು ಅವ್ರವ್ರ ಕೆಲಸದಲ್ಲಿ, ಸ್ಕೂಲ್ ಇರ್ಬೋದು ಇಲ್ಲ ಕೆಲ್ಸಕ್ಕೆ ಇರ್ಬೋದು, ಹೋಗ್ತಾ ಇರ್ತಾರೆ. ದೇ ಡೋಂಟ್ ಕೇರ್. ನಾವೆಲ್ಲ ಯಾಕೆ ಈ ಥರ? ಯಾಕೆ? ಐ ಡೋಂಟ್ ಅಂಡರ್ಸ್ಟ್ಯಾಂಡ್. ನಿಮ್ಗೇನಾರು ಅರ್ಥ ಆಯ್ತಾ? ಅರ್ಥ ಆಗಿದ್ರೆ ಹೇಳಿ ನನಗೂ. ಮಳೆ ಚಿತ್ರಾನ್ನಾಗಿ ಚಚ್ತಾ ಇದೆ. ಚಚ್ಚಿದ್ರೆ ಅಂತ ಹೇಳಿದ್ರೆ ಆಯ್ತಲ್ವಾ, ಅದ್ಯಾಕೆ ಚಿತ್ರಾನ್ನ ಚಚ್ತಿ ಅಂತ ಹೇಳೋದು. ಅದಿರಲಿ ಆಯಿತಾ. ಇವತ್ತು ಯಾಕೋ ಮೋಸ್ಟ್ಲಿ ಏನು ಕಾಣಲ್ಲ, ಏನು ಕಾಣಿಸಲ್ಲ ಅನಿಸುತ್ತೆ ನಮಗೆ. ಯಾಕಂದರೆ ಮಳೆ ನಿಲ್ಲಂಗೆ ಕಾಣ್ತಾ ಇಲ್ಲ. ಅದೊಂದೇ ಅಲ್ಲ, ಇವಾಗ ಏನು ಗೊತ್ತಾ, ರೈಟ್ ಸೈಡಲ್ಲಿ ಇಳಿದು ಹೋಗೋಣ ಅಂದರೆ ಇಲ್ಲಿ ಟ್ಯಾಂಕ್ ಬಂಡು ಆಯಿತಾ. ಅಂದರೆ ಆ ಕಡೆ ಮೋಸ್ಟ್ಲಿ ಪಾಂಡನೇ ಇದೆ, ದೊಡ್ಡದಾಗಿ ರಿವರ್ ಅಥವಾ ವಾಟರ್ ಏನೋ ಸ್ಟೋರ್ ಆಗಿದೆ. ಅದಂತೂ ಶೋರ್ ಶಾಟ್. ಬಟ್ ಆ ಕಡೆ ಹೋಗೋದು ಹೆಂಗೆ ಈ ಮಳೆಯಲ್ಲಿ? ಅದೇ ಒಂದು ಪ್ರಶ್ನೆ ಆಗ್ಬಿಟ್ಟಿದೆಯಲ್ಲ ಅಲ್ವಾ? ಸ್ವಲ್ಪ ಮಳೆ ಕಮ್ಮಿ ಆಗಲಿ, ನೋಡೇ ಬಿಡೋಣ. ಏನು ಅವಸರ ಓಡೋಗಲ್ಲಿ? ಯಾಕಂದ್ರೆ ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲದೇನೆ ಸುಮ್ಮನೆ ಹೋಗೋದು ಸರಿಗಿಲ್ಲ ಅಲ್ಲ. ಕಾಯನ ಅವಸರ ಏನಿದೆ? ಪ್ರಪಂಚ ದೊಡ್ಡದು, ಟೈಮ್ ಚಿಕ್ಕದು. ಅಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ನೋಡ್ಕೊಳ್ಳೋದು ಬೆಟ್ರು. ವಾವ್, ನಾನು ನೆನಿತೀನಿ ಅಂತ ಕಾರಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಮೇಲ್ಗಡೆ ಡಿಸ್ಕಷನ್ ಮಾಡ್ತಾವ್ರೆ. ನೋಡಿ, ಕೇರೆ ಮಾಡಲ್ಲ. ಅಷ್ಟು ಮಳೆ ಆದರೂ ಈ ತಾತಪ್ಪ ಅವ್ರ ಕೆಲಸ ನೋಡ್ಕೊಂಡು ಹೋಯ್ತಾವ್ರೆ. 2 ಗಂಟೆಯಿಂದ ಕಾಯ್ದಿದ್ದೀನಿ, ಸ್ವಲ್ಪ ಕಮ್ಮಿ ಆದರೆ ಹೋಗಿ ಅದು ಏನಿದೆ ನೋಡ್ಕೊಂಡು ಬರೋಣ ಅಂದರೆ ನಿಲ್ತಾ ಇಲ್ಲಪ್ಪ. ನನ್ನ ತಾಳ್ಮೆ ಟೆಸ್ಟ್ ಮಾಡ್ತಿದ್ದಾರೆ ಗಾಡ್. ಏನು ನಿದ್ದೆ ಮಾಡ್ಬೋದು ಆರಾಮಾಗಿ. ಬಟ್ ಐ ಮೀನ್ ಟೇಕಿಂಗ್ ದಿ ಆಪರ್ಚುನಿಟಿ. ಇಲ್ಲಿ ಕೂತ್ಕೊಂಡು ತಾಳ್ಮೆಯಿಂದ ಕಾರ್ ವಾಶ್ ಆಗಿಬಿಟ್ಟಿದ್ದೀನಿ, ಕ್ಲೀನ್ ಆಗ್ತಾಯಿದೆ. ಸೆಕೆಂಡ್, ಹಾಗೆ ಏನಾದರೂ ಹೊಸ ವಿಷಯಕ್ಕೆ ಲೇಖ ಟ್ರೈ ಮಾಡ್ತಾಯಿದ್ದೀನಿ. ಅವಸರ ಬೆಳೆದ ಬೇಡ, ತಾಳ್ಮೆ ಕೊಡೋ ವಿವೇಕ, ತಾಳ್ಮೆ ಆಯಿತಾ. ಅದೊಂದು ಎಕ್ಸ್ಟ್ರಾ ನನ್ನ ಕಿಟಿಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಕಾಯನೋ ಎಷ್ಟೊತ್ತಾಗುತ್ತೆ ಏನೂ ಕಾಣಿಸ್ತಾ ಇಲ್ಲ. ಆ್ಯಕ್ಚುಲಿ ಇಲ್ಲಿ ನೋಡಿ, ಸ್ವಲ್ಪ ಕಾಣಿಸಿತ್ತು ಸ್ವಲ್ಪ ಹಿಂದೆ, ಇವಾಗ ಏನೂ ಕಾಣಿಸ್ತಾ ಇಲ್ಲ. ಆದರೂ ನನ್ನ ತಾಳ್ಮೆ ನಾನು ಬಿಡ್ಕೊಡ್ತಾ ಇಲ್ಲ. ಹತ್ರ ಬಂದಷ್ಟು ಕ್ಯಾಮ್ರಾಗೆ ದಪ್ಪ ಕಾಣ್ತಾವೆ. ಇವತ್ತಿಂದ ನಾನು ಸಣ್ಣ ಆಗೋದು, ಸಣ್ಣ ಪಕ್ಕದಲ್ಲೇ ಅಂಬ್ರೆಲ್ಲ ಇದೆ. ಬಟ್ ಅದು ಏನು ಯೂಸ್ ಇಲ್ಲ. ತಗೊಂಡು ಹೋದ್ರೆ ಆಚೆ ನೆಂದೋಗೋದೆ, ನೆಂದೇ ಹೋಗೋದು. ಬೇಕಾದ್ರೆ ಛತ್ರಿ ಹಾರ್ಕೊಂಡು ಹೋಗ್ಬಿಡ್ತದೆ. ಆದರೆ ಅಷ್ಟು ಜೋರ ಹೊಡಿತಾ ಇದೆ. IMD ಬೇರೆ ಹೇಳಿದೆ 4 ದಿವಸ ಚೇತ್ರನ ಆರೆಂಜ್ ಅಲರ್ಟ್ ಅಂತ ಒಡಿಸ್ಸಾದಲ್ಲಿ ಹೇಳಿದೆ. ನಾನು ನೋಡಿದ್ರೆ ಬೀದಿ ಸುತ್ತಾಗಿ ಬಂದಿದ್ದೀನಿ. ಸ್ವಲ್ಪ ಮಳೆ ಸಣ್ಣ ಆಯಿತು, ಕಮ್ಮಿ ಆಯಿತು ಅಂತ ಬಂದುಬಿಟ್ಟೆ. ನಾನು ಹೇಳಲಿಲ್ಲ ಇಲ್ಲಿ ವಾಟರ್ ಸ್ಟೋರ್ ಆಗಿರಲೇಬೇಕು ಅಂತ ಹೇಳಿದೆ ಅಲ್ವಾ? ಅಯ್ಯೋ ನೆನೀತಾ ಇದ್ದೀನಿ, ಹೇಳಲಿಲ್ಲ. ಮೈ ಅಸಂಪ್ಷನ್ಸ್ ನೆವರ್ ಗೋ ರಾಂಗ್. ಇಟ್ಸ್ ಅ ಬ್ಯೂಟಿಫುಲ್ ಥಿಂಗ್. ಈ ಒಂದು ಮಳೆ ಬರ್ತಾ ಇದೆಯಲ್ಲ, ಆದರೆ ಸ್ಟಿಲ್ ಬೇಕಾದ್ರೆ ಇಲ್ಲಿಂದ ನಡ್ಕೊಂಡು ಕೆಳಗೆ ಹೋಗ್ಬೋದು, ಕೆಳಗೆ ಹೋಗ್ಕೊಂಡು ಡೈ ಹೊಡಿಬೋದು. ಡೈ ಹೊಡೆಲ್ಲ ನನ್ನ ಕೆಲ ಹೊಡಿಯೋಕ್ಕಾಗಲ್ಲ. ಇಲ್ಲೇ ಆಲ್ರೆಡಿ ನನ್ನ ತೇವ ಆಗೋಯ್ತು ಬಟ್ಟೆ. ಅಯ್ಯೋ, ಕಾಯ್ದಿದ್ದಕ್ಕೂ ಸಾರ್ಥಕವಾಯ್ತು. ಅಯ್ಯೋ ಪುಣ್ಯಕ್ಕೆ ಒಳಗೆ ಬಂದ ತಕ್ಷಣ ಸಿಲ್ಲು ಹೊಡಿತು ದೊಡ್ಡ ಅಂತ. ಹೇಳಿಲ್ಲ, ಓ ಯಾಕೋ ಸರಿಗಿಲ್ಲಪ್ಪ ವೆದರ್ ಇತ್ತು. ಈ ಕಡೆ ಸೈಡ್ ನೋಡಿ ಏನು ಕತ್ತಲಿದೆ. ನೋಡಿ ಹೆಂಗೆ ಗೊತ್ತಾ, ನನ್ನ ಕ್ಯಾಮ್ರಾ ಫೋಕಸ್ ಮಾಡೋ ಜಾಗದಲ್ಲಿ ತೋರಿಸಲ್ಲ ಏನೂ. ಇವಾಗ ಆ್ಯಕ್ಚುಲಿ ಕಣ್ಣಲ್ಲಿ ಏನು ಸರಿ ಕಾಣಿಸ್ತಾ ಇಲ್ಲ ಆಯ್ತಾ ನಮ್ಮ ಕಣ್ಣಿಗೆ. ಬಟ್ ಇವಾಗ ಸೂಪರ್ ಕ್ಯಾಪ್ಚರ್ ಮಾಡುತ್ತೆ. ಇದು ಯಾವ ತರ ಕ್ಯಾಮ್ರಾ ಅಪ್ಪ ಇದು? ಈಗ आपका नाम? प्रभात. ओके भाई, ये मुखीपाटा जो है यहाँ से कितना किलोमीटर पड़ता है वाटरफॉल? 20 किलोमीटर. तो आप बोल रहे हो कि आज मत जाओ? बारिश के लिए बंद होता है, ज्यादा बारिश होने से पानी ज्यादा आता है ना. किधर? वो वाटरफॉल में? हाँ, वाटरफॉल. तो क्या हुआ, वाटरफॉल में देख सकते हैं ना, अच्छा लगता है ना. अभी गाड़ी नहीं जाएगा ना सर, अंदर रास्ता नहीं है वहाँ तक. रास्ता नहीं है, 3-4 किलोमीटर चलना पड़ेगा पैदल. तो जब बारिश नहीं है तो भी 3-4 किलोमीटर पैदल जाना ही पड़ेगा क्या? हाँ, जाना पड़ेगा. अरे यहाँ तक आ गए ना भाई देखने के लिए.
हाँ हाँ। क्या करे अभी यहाँ तक आ गया ना। आज ही बारिश हो रहा है, कल बारिश नहीं था ना। कल कम था, आज कल परसों 3-4 दिन है बारिश पूरा। हाँ हाँ। तो डिस्ट्रिक्ट कलाहंडी है ना, कलाहंडी डिस्ट्रिक्ट हाँ ज्यादा बारिश है, पश्चिम उड़ीसा पूरा। हाँ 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 पूरा बारिश है। हाँ 3-4 दिन नहीं कमेगा बारिश। अरे तो वो फ्लॉप हो गया, वो नहीं जा सकते। अभी नहीं, हाँ? वो तो पूरा गांव का पास का लोग। हाँ तो जो अभी क्या टेम्पो जो कहता। हाँ हाँ पूरा गांव के पूरा पास का है। ಅಲ್ಲೇ ಕೆಟ್ಟೋಗ್ತದೆ ಇದು ಬೇಸಿಕಲಿ ಕಲಾಹಂಡಿ ವೆಸ್ಟರ್ನ್ ಒಡಿಸ್ಸಲ್ಲಿ ಬರುತ್ತೆ ಆಯ್ತಾ. ನಾನು ಫಾಸ್ಟ್ ಹಾಕಿದ್ದೀನಿ ಬೈಪರ್, ಅದಕ್ಕೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಒಂಚೂರು ಸ್ಲೋ ಮಾಡ್ತೀನಿ. ಏನೋ ಕಾಣ್ತಾ, ಅಯ್ಯೋ ಅಲ್ಲಿ ಹೋಗ್ಲೇಬೇಡಿ ನೀವು ಆಯಿತಾ. ಆ್ಯಂಡ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿದೆ ಆಯಿತಾ, ಸ್ವಾಮಿ ಏನಾದರೂ ಹೆಂಗೆ ಗುರು ಓಡಿಸೋದು ಇವಾಗ. ನಗ್ತಾ ಇದ್ದೀನಿ, ಬಟ್ ರೋಡಲ್ಲಿ ಹಳ್ಳ ಗಿಳ್ಳ ಇದ್ರಂತೂ ಏನು ಕಾಣಿಸಲ್ಲ. ನೋಡಿ ಏನಾರ ಕಾಣ್ತಾ, ಇಲ್ಲಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ, ಬಟ್ ಹಂಗಿಲ್ಲ. ಅಯ್ಯೋ ದೇವ್ರೆ, ಲೈಟ್ಸ್ ಎಲ್ಲ ಹಾಕೊಂಡು ಏನು ಕತೆ ಇದು. ನಮ್ಮ ಮುಂದೆ ಒಂದು ಗಾಡಿ ಇದೆ ಕಾಣುತ್ತಾ. ಓ ಇಲ್ಲೆಲ್ಲ ರೂಮ್ ಹಾಕೊಳ್ಳೋದೇ ಬೆಸ್ಟಪ್ಪ. ನಾನು ನೆಕ್ಸ್ಟು ಡರಿಂಗ್ ಬಡಿ ಅಂತ ಇದೆ ಆಯ್ತಾ, ಅದು ಹಿಲ್ ಸ್ಟೇಷನ್ನು. ವಿಂಟರ್ಲೆಲ್ಲ ಸ್ನೋ ಬೀಳುತ್ತಲ್ಲಿ ಒಡಿಸ್ಸಾದಲ್ಲಿ ಸ್ನೋ ಆಯ್ತಾ. ಅದಕ್ಕೆ ಎಲ್ಲರೂ ಹೋಗೋಣ ಅಂದರೆ ಅಲ್ಲೂ ಮನೆ ಅಂತಾರೆ. ಮತ್ತು ಎಲ್ಲಿ ಉಳ್ಕೊಳ್ಳೋದು? 3 ಗಂಟೆ ಕರೆಕ್ಟಾಗಿ ಹೊಡ್ಕೊಂಡು ಹೋದ್ರೆ 3 ಗಂಟೆ. ಈ ವೆದರಲ್ಲಿ 3 ಗಂಟೆಲಿ ಅಲ್ಲ ಆಗಲ್ಲ, ಮೋಸ್ಟ್ಲಿ 5 ಗಂಟೆ ಆಗ್ತದೆ ನಮ್ಮ. ಅಯ್ಯೋ ರೋಡ್ ಮೇಲೆ ನೀರು ಹಾಕ್ಕೊಂಡು ಹೋಗೋದು ಗೊತ್ತಾಗಲ್ಲ, ಏನು ಮಾಡೋದು. ಇಲ್ಲೆಲ್ಲ ರೂವೇ ಇಲ್ವಲ್ಲ. 75 ಕಿಲೋಮೀಟ್ರ್ ಬಲಿಗೂಡ ಒಂದು ಜಾಗ ಸಿಗುತ್ತೆ, ಅಲ್ಲೇ ಒಂದು ಕಡೆ ನೀವು ಉಳ್ಕೊಬೇಕನ್ಸುತ್ತೆ ಇವತ್ತು. ಅಯ್ಯೋ ಏನು ಗುರುವೆ ಇದು, ಇದೇನು ಇದಕ್ಕೆ ಹೇಳದ ಏನಂದರೆ ಸೈಕ್ಲೋನ್ ಅಲ್ಲ, ಇಟ್ ಇಸ್ ಆ್ಯಕ್ಚುಲಿ ಡಿಪ್ರೆಷನ್ ಆಗಿದೆ ಬೆಂಗಳೂರಲ್ಲಿ. ನಗೋದು ಅಳೋದು ಗೊತ್ತಾಗ್ತಾ ಇಲ್ವಲ್ಲ ಗುರು. ಆ ವಾಟರ್ ಫಾಲ್ ಮಿಸ್ ಆಯ್ತು ಅಂತ ಯೋಚನೆ ಇದ್ದೀನಿ ನಾನು. ಆ್ಯಂಡ್ ಸೆಕೆಂಡ್ ಬಂದು ಈ ಥರ ನೋಡೋಣ, ದೇವ್ರು ಏನು ಪ್ಲಾನ್ ಮಾಡೋರೋ ಗೊತ್ತಿಲ್ಲ. ನಮ್ಮ ಸೂರ್ಯ ಭಗವಾನ್ ಅಂತ ಅವಸ್ಕೊಂಡ್ಬಿಟ್ಟವ್ರೆ ಅದು. ನೋಡೋಣ ಇರಿ. ಎಷ್ಟು ಕಷ್ಟ ಪಡ್ಬಾರ್ದು ಮೀಸಕ್ಕೋಸ್ಕರ ಪಾಪ ಕರ್ಕೊಂಬರ್ತಾರೆ. ನೋಡಿ ಹಾರ್ನ್ ಹೊಡೆದ್ರೆ ಸೈಡ್ ಬಿಡ್ತವೆ, ಆದರೆ ಬೈಕ್ ಓಡಿಸ್ಕೊಂಡು ಕಾರ್ ಓಡಿಸ್ಕೊಂಡು ಹೋಗೋದು ರೋಡಲ್ಲಿ ದಾರಿನೇ ಇದು ಆರೆಂಜ್ ಅಲರ್ಟ್ ಅಂದ್ರೆ ಹಿಂಗಿರುತ್ತಾ. ಇನ್ನು ರೆಡ್ ಅಲರ್ಟ್ ಅಂದ್ರೆ ಹೆಂಗಿರ್ಬೋದು ನೋಡಿ. ರಿವರ್ ಸ್ಟ್ರೀಮ್ಸ್ ಎಲ್ಲ ಗೇರ್ ಚೇಂಜ್ ಮಾಡೋದ್ರುವೆ ಆಯ್ತಾ. ರೇ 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 ಏನೇನು ಕಾದಿದೆಯೋ ಇವತ್ತು ನನಗೆ ಗೊತ್ತಿರಲ್ಲ. ಓ ಲ್ಯಾಂಡ್ ಸ್ಲೈಡ್ ಎಲ್ಲ ಆದ್ರೆ ಏನಯ್ಯ ಕತೆ. ನಮ್ ಗೋಯಿಂಗ್ ಥ್ರೂ ಜಂಗಲ್. ಓ ಅದು ಯೋಚನೆ ಮಾಡಲಿಲ್ಲ ನಾನು. ಓ ರೋಡಲ್ಲಿ ಬಿದ್ದೋಗ್ಬಿಟ್ಟೈತೆ ಮರ. ಕತೆ ಮುಗೀತು ನಂದು, ಕತೆ ಮುಗೀತು. ಅಯ್ಯೋ ಗುರುವೇ, ಇದು ಜೀವ ಹೊಡ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ ಇವಾಗ ನನಗೆ. ಯಾಕಂದರೆ ನೆಕ್ಸ್ಟ್ ಹೋಟೆಲ್ ನನಗೆ 70 ಕಿಲೋಮೀಟರ್ಗಿಂತ ಮುಂಚೆ ಇಲ್ಲಕ್ಕೆ ಇಲ್ಲ. ಆ ಗಾಡ್ ಸೇಫಾಗಿ ರೀಚ್ ಆದರೆ ಸಾಕು ದೇವೇ. ಅಯ್ಯೋ ಎಲ್ಲಿ ಕಚ್ಕೊಂಡ್ಬಿಟ್ಟೆ ಅಲ್ಲಪ್ಪ ನಾನು, ಎಲ್ಲಿ ಕಚ್ಕೊಂಡ್ಬಿಟ್ಟಲ್ಲ. ಏನೋ ಮರಗಿರೋ ಬಿದ್ದೋಗ್ಬಿಟ್ರೆ ಇವಾಗ ಏನು ಮಾಡ್ಬಿಟ್ಟಿದ್ದಾರೆ. ಆಟ ಆಡ್ತೀನಲ್ಲ ನಾನು ನನ್ನ ಲೈಫ್ ಜೊತೆಗೆ. ನೋಡಿ ಗಾಡಿಗಳು ಯಾವುದು ಬರ್ತಾವೆ, ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಏನು ಮುಟ್ಟಾಳ ಇರಬೇಕು ನಾನು ಅನಿಸ್ತಾ ಇದೆ ನನಗೆ ಸೀರಿಯಸ್ಲಿ. ರೋಡೇನೋ ಚೆನ್ನಾಗಿದೆ, ಬಟ್ ಎಲ್ಲೆಲ್ಲಿ ವ್ಯಾಲಿ ಥರ ಇರುತ್ತಲ್ಲ ಅಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟೈತೆ. ಸೊ ಏನಾದರೂ ಇಂಜಿನ್ ಒಳಗೆ ಹೋಗ್ಬಿಡ್ತದ, ಅಥವಾ ಟೈರ್ ಒಳಗೆಲ್ಲ ಹೋಗಿ ವೀಲ್ ಏನಾದರೂ ಬ್ರೇಕ್ ಹಿಡಿಯಲ್ವಾ, ಏನು ಕತೆ ಗೊತ್ತಿಲ್ವಲ್ಲ. ಅಯ್ಯೋ ಇವಾಗೆಲ್ಲ ರೈಮಿಂಗ್ ಹೊಡಿಬೇಕಲ್ಲ. ನೀನು ಈಗ ಆಡ್ತೀಯಲ್ಲೋ ಹುಚ್ಚ, ಮಕ್ಕಳಿಲ್ವೇನೋ ನಿನಗೆ ಇದರಲ್ಲೋ, ಯಾಕೋ ಹಿಂಗೆಲ್ಲ ಮಾಡ್ತೀಯಾ. ಅಯ್ಯೋ ಎಷ್ಟು ಬೈಕಂಡ್ರು ಅಷ್ಟೇ. ನಾವು ಬನ್ನಿ, ಇಲ್ಲಿ ಯಾವುದೋ ಮರ ಬಿದ್ದಂಗೆ ಐತೆ. ಅಯ್ಯೋ ಮಳೆ ಸೀಸನ್ ಸ್ಟಾರ್ಟ್ ಆಗ್ತಿದ್ದಂಗೆ ನಾನು ಸಿಕ್ಕಿಮಿಂದ ಕೆಳಗೆ ಬಂದುಬಿಟ್ಟೆ
ಆಯಿತಾ, ಟುವರ್ಡ್ಸ್ ಒಡಿಶಾ. ಬಿಕಾಸ್ ಐ ನೋ ದ್ಯಾಟ್ ಅಲ್ಲೆಲ್ಲ ಸಿಕ್ಕಾಪಟ್ಟೆ ರಿಸ್ಕಿ ಲ್ಯಾಂಡ್ ಸ್ಲೈಡು ಅದು ಇದು ಅಂದ್ಬಿಟ್ಟು ಐ ಕೇಮ್ ಆಫ್, ಆಯಿತಾ. ಬಟ್ ನಾನು ಈ ಥರ ಕಚ್ಕೊಂತೀನಿ ಇಲ್ಲಿ ಅಂತ ನನಗೆ ಅನಿಸಿರ್ಲಿಲ್ಲ. ಆ್ಯಂಡ್ ದಟ್ ಇವತ್ತು ನಾನು ಕ್ರಾಸ್ ಮಾಡ್ತಿರೋ ಜಾಗ ಬಂದು ಆ್ಯಕ್ಚುಲಿ ಇಟ್ಸ್ ಅ ಜಂಗಲ್ ಏರಿಯಾ. ದಟ್ ಈಸ್ ಆಲ್ಸೋ ಅ ಕೈಂಡ್ ಆಫ್ ವರಿ ಫಾರ್ ಮಿ ಬಿಕಾಸ್ ಎಕ್ಸ್ಪೀರಿಯನ್ಸ್ ಇಲ್ವಲ್ಲ. ಆ್ಯಂಡ್ ಜೋರಾಗಿ ಗಾಳಿ ಇದೆ ಫಾರ್ ಶ್ಯೂರ್, ಬಟ್ ನಮ್ಗೆ ಒಳಗಡೆ ಗೊತ್ತಾಗ್ತಿಲ್ಲ ಬಿಕಾಸ್ ಗಾಡೀಲಿ ಗ್ಲಾಸ್ ಎಲ್ಲ ಮೇಲೆ ಹಾಕೊಂಡು ಹೊಡಿತಿದ್ದೀನಲ್ಲ. ಓಕೆ, ಸೊ ದಟ್ ಇಸ್ ವೈ ಐ ಕಾಂಟ್ ಫೀಲ್ ಇಟ್. ಅದರ್ವೈಸ್ ಐ ಕ್ಯಾನ್ ಸಿ ಏನು ಗೊತ್ತಾ, ಎಲ್ಲ ಟ್ರೀ ಬ್ರಾಂಚಸ್ಸು ಮತ್ತು ಲೀವ್ಸ್ ಎಲ್ಲ ಹಾರ್ಕೊಂಡು ಹೋಗ್ತಾವೆ. ಇನ್ನು ನನಗೆ ಎಷ್ಟಿದೆ ಗೊತ್ತಾ, 60 ಕಿಲೋಮೀಟರ್ ರೀಚ್ ಆದರೆ ಸಾಕಪ್ಪ ಅನ್ನಿಸ್ಬಿಟ್ಟಿದೆ ನನಗೆ. ಎಲ್ಲಿ ಹೋಗ್ತೀಯೋ ದಾರಿ ಬಿಡೋ ಮಗನೇ, ಆಯಿತಾ. ಸೊ ನನ್ನ ಪರಿಸ್ಥಿತಿ ಈ ದಿನ ಯಾರು ಹೇಳ್ಕೊಳ್ಳೋದೇ ಬಿಡೋದು. 60 ಕಿಲೋಮೀಟರ್ ಹೆಂಗಾದ್ರೂ ಹೋಗಿ ದಬಾಕ ಬಿಟ್ರೆ, ಆ ದಬಾಕ ಬರಲ್ಲ, ಆ ಥರ ದಬಾಕೊಳ್ಳೋದಲ್ಲ, ಬೆಡ್ ಮೇಲೆ ಬಿದ್ಕೊಂಡ್ರೆ ಸಾಕಪ್ಪ ಅನ್ಸ್ಬಿಟ್ಟಿದೆ ನನಗೆ. ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತಿದೆ, ಕೌಂಟ್ ಡೌನ್ ಕಾಣುತ್ತೆ. ಎಲ್ಲ ಎಲೆಗಳೆಲ್ಲ ಬಿದ್ದಿವೆ, ಮರಗಳು ವಾಲ್ಕೊಂಡಿದ್ರೆ ನನಗೆ ಹೆದರಿಕೆ ಆಯ್ತವೆ. ಯಾವಾಗ ಇಲ್ಲಿ ನಾನು ಬರೋ ಟೈಮೆಲ್ಲ ವಾಲ್ಕೊಂಡ್ಬಿಡ್ತಾವೆ. ನನ್ನ ಮಿರರಲ್ಲಿ ಹಿಂದೆನೂ ನೋಡ್ತಾ ಇದ್ದೀನಿ, ಮುಂದೆನೂ ನೋಡ್ತಾ ಇದ್ದೀನಿ, ಆಯಿತಾ. ನಾನು ಮುಂದೆ ನೋಡಬೇಕು, ಬಟ್ ಹಿಂದೆನೂ ನೋಡ್ತಾ ಇದ್ದೀನಿ. ಯಾಕಂದ್ರೆ ಹಿಂದೇನಾದ್ರು ಬಿದ್ದೋದ್ರೆ ಕ್ಯಾಪ್ಚರ್ ಮಾಡ್ಬೋದಲ್ಲ. ಅದರಲ್ಲೂ ನಾನು ನೋಡಿ ಫುಟೇಜ್ ಹುಡುಕ್ತಾ ಇದ್ದೀನಿ, ಹೆಂಗಿದ್ದೀನಲ್ಲ ಛತ್ರಿ ನನ್ನ ಮಗ ನಾನು. ಬನ್ನಿ, ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನ ಸೇಫಾಗೆ. ಜೀವ ಹಿಡ್ಕೊಂಡು ಕೂತ್ಕೊಳ್ಳಿ, ಆಯಿತಾ. ಬನ್ನಿ, ಬೇಡ್ಕೊಳ್ಳಿ ಅಷ್ಟು. ಅಲ್ಲೇ ನೋಡ್ತಾ ಇದ್ದೀರಲ್ಲ, ಅತಿ ಸರ್ ಬೇಡ್ಕೊಳ್ಳಿ ಸ್ವಾಮಿ. 100 ಕಿಲೋಮೀಟರ್ಸ್ ಓಡ್ತಾಯಿತ್ತು, ಆದರೆ ನಮ್ಮ ಮಳೆರಾಯನ ಇಂಟೆನ್ಸಿಟಿ ಮಾತ್ರ ಕಮ್ಮಿ ಆಗಿಲ್ಲ. ನಿಜವಾಗಿ ಹೇಳ್ತೀನಿ, ಹೊಡಿತಾನೆ 100 ಕಿಲೋಮೀಟರಷ್ಟು ಇದೇ ಇಂಟೆನ್ಸಿಟಿಯಲ್ಲಿ ಹೊಡಿತಾ ಇದೆ ಅಂದರೆ ಮೇಲ್ಗಡೆ ಕ್ಲೌಡ್ಸ್ ಎಷ್ಟಿರಬೇಕಪ್ಪ ಅಂತ ಇಮ್ಯಾಜಿನಿಂಗ್. ಇಲ್ಲ ಡಿಪ್ರೆಷನ್ ಬೇವ್ ಬೆಂಗಾಲ್ ಎಷ್ಟಿರಬೇಕು ಸೊ ದ್ಯಾಟ್ ಇಲ್ಲಿ ಇಷ್ಟು ನೀರು ಬೀಳಂಗೆ. ಆಮೇಲೆ ಇನ್ನೊಂದು ನೋಟಿಸ್ ಮಾಡ್ತಿದ್ದೀನಿ, ಐ ಆಮ್ ನಾಟ್ ಏಬಲ್ ಟು ಸ್ಟಾಪ್ ಆ್ಯಂಡ್ ಕ್ಯಾಪ್ಚರ್ ಇಟ್. ನನ್ನ ಮೈಂಡ್ ಓನ್ಲಿ ಐ ವಾಂಟ್ ಟು ರೀಚ್ ಸೇಫ್ಲಿ, ಆಯಿತಾ. ಎಲ್ಲೆಲ್ಲಿ ನೀರುಗಳು ಹರಿತಾ ಇದೆ, ಆಯಿತಾ, ಅಲ್ಲೆಲ್ಲ ದಾಟ್ಕೊಂಡು ರೋಡಿಗೆ ಬರ್ತಾ ಇದೆ. ಒಂದು ಗದ್ದೆಗಿದ್ದಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟು ಹರಿಯಾಗ್ತಾನೆ ಅಲ್ಲಿಂದ ಹೊಡ್ಕೊಂಡು ಎಲ್ಲ ರೋಡಿಗೆ ಬರ್ತಾ ಇದೆ. ಓಕೆ, ಸೊ ಲಾಟ್ ಆಫ್ ರಿವರ್ ಕ್ರಾಸಿಂಗ್, ಅಂದರೆ ರೋಡಲ್ಲೇ ರಿವರ್ ಕ್ರಾಸಿಂಗ್ ಆಗಿಬಿಟ್ಟಿದೆ. ಓಕೆ, ಸೊ otherwise you know what, if by chance ಮಳೆ ಇರಲಿಲ್ಲ ಅಂದರೆ ವಾಟ್ ವಿ ಗೋಯಿಂಗ್ ಥ್ರೂ ಇಸ್ ಅ ಘಾಟ್ ಸೆಕ್ಷನ್ ಬೇಸಿಕ್ಲಿ. ಇಟ್ಸ್ ಅ ಬ್ಯೂಟಿಫುಲ್ ಡ್ರೈವ್, ಯಾ, ಆಯಿತಾ. ಅಕ್ಕಪಕ್ಕ ಎಲ್ಲ ಬರೀ ಮೌಂಟೇನ್ಸ್ ಇಟ್ ಬೀನ್ ಅ ಗ್ರೇಟ್ ಥಿಂಗ್ ಟು ಕ್ಯಾಪ್ಚರ್. ಮಳೆ ಬರ್ತದೆ ಎಲ್ಲ, ಸೊ ಕ್ಯಾಪ್ಚರ್ ಆಗಲ್ಲ. ಬಟ್ ದಿಸ್ ಕೈಂಡ್ ಆಫ್ ಅ ಥ್ರಿಲ್ ಐ ವುಡ್ ನಾಟ್ ಹವ್ ಗಾಟ್ ಅದರ್ವೈಸ್. ನೋ, ಲುಕ್ ಎಟ್ ಇಟ್, ಕಾಣುತ್ತಾ. ಇಟ್ಸ್ ಸ್ವಲ್ಪ ಡಾರ್ಕ್ ಆಗಿದೆ ಅಲ್ವಾ. ಇಟ್ಸ್ ವಾಟ್ ದ ಟೈಮ್, ಯಾ, ಇಟ್ ಇಸ್ ನಾಟ್ ಇವನ್ 1 o'clock. 1 o'clock ಇಲ್ಲಪ್ಪ, ಕತೆ ಹಿಂಗಿದೆ, ಆಯಿತಾ. ಸೊ ದಟ್ ಈಸ್ ವಾಟ್ ಐ ವಾಂಟ್ ಟು ಟೆಲ್ ಯು. ಬಟ್ ಇಟ್ಸ್ ಬ್ಯೂಟಿಫುಲ್, ರಿಯಲಿ ಬ್ಯೂಟಿಫುಲ್. ಬನ್ನಿ ಸೇಫಾಗಿ, ಇನ್ನೊಂದು ಲಾಸ್ಟ್ 30 ಕಿಲೋಮೀಟರ್ಸ್ ಇದೆ, ಬನ್ನಿ ಹೋಗ್ಬಿಡೋಣ. ರೋಡ್ ಮಾತ್ರ ಹೇಳೋದು ಮರ್ತೋಯ್ತು, ಸೂಪರ್ ಕಂಡೀಷನ್ಲಿದೆ. ಅಕಸ್ಮಾತ್ ಪಾಟ್ ಹೋಲ್ ಗೀಟೋಲ್ ಇದ್ದಿದ್ರೆ ಒದ್ದಾಡ್ಕೊಂಡು ಧಾಡ್ ಅಂತ ಹೋಗ್ಬೇಕಾಗ್ತಿತ್ತು. Okay, so that is one thing that I'm happy that at least they've taken care of it. NH59 this is ಜ್ಞಾಪಕ ಓಕೆ. ಆ್ಯಂಡ್ ಅನ್ಸೋದು ಇವಾಗ ನಾನು ಅಷ್ಟೊಂದು ಗಂಟೆ ಎಲ್ಲ ಅಲ್ಲಿ ಕಳಿಬಾರ್ದಾಗಿತ್ತು. ಹೇಳಿ ಆ ಟ್ಯಾಂಕ್ ಬಂಡ್ ಅದನ್ನು ನೀರು ನೋಡೋಕ್ಕೋಸ್ಕರ ಎಷ್ಟೊಂದು ಗಂಟೆ ನಿಲ್ಲಿಸ್ಬಿಟ್ಟೆ ಗೊತ್ತಾ. ಮಾಡೋದಕ್ಕಿದ್ರೆ ಇಷ್ಟೊಂದು ನೀರು ಇಲ್ಲಿ ಕಲೆಕ್ಟ್ ಆಗ್ತಾ ಇರಲಿಲ್ಲ, ಆಯಿತಾ. ಫಾರ್ ಮೀ ಟು ಗೋ ಇನ್ ಅ ಸ್ಕೇರ್ಡ್ ಆಫ್ ಮ್ಯಾನರ್, ಆಯಿತಾ. ಸೊ ದಟ್ ಇಸ್ ವಾಟ್ ಐ ವಾಂಟ್ ಟು ಟೆಲ್ ಯು. ಬನ್ನಿ ಹೋಗೋಣ. ಯಾವುದೋ ಒಂದು ಗಾಡಿ ಬಂತು ಫೈನಲಿ. ಅಮ್ಮ ಬೈಕಲ್ಲೂ ಇದ್ದಾವಲ್ಲ ಏನು ಬೇಡವಾಗೆ. ಬನ್ನಿ ನಾವು ಹೋಗೋಣ. 30 ಕಿಲೋಮೀಟರ್ ಐತೆ ಬಾರಿ.